ಈ ನಮ್ಮ ಕನ್ನಡದ ಕಂದ ನಮ್ಗಿಲ್ಲಿಗೆ ಯಾವ ಕೆಟ್ಟ ದೃಷ್ಟಿ ಬೀಳದಿರಲಿ ದೇವರೇ. ಕನ್ನಡ ಜನತೆಯ ಈ ಮುದ್ದು ಮಗನ ಮೇಲೆ ನಿನ್ನ ಕಾಪಾಡುವ ಕೈರಲಿ ದೇವರೇ. ಒಬ್ಬನೇ ನಿಂತು ಕಷ್ಟ ನೋವು ಸಹಿಸಿ ಇಂದು ಒಂದು ದೊಡ್ಡ ಸಾಮ್ರಾಜ್ಯ ಕಟ್ಟಿರುವನು. ಈ ಕನ್ನಡದ ಕಂದನ ಕನಸುಗಳ ಮೇಲೆ ಯಾವ ಕೆಟ್ಟ ದೃಷ್ಟಿ ಬೀಳದಿರಲಿ ದೇವರೇ. ಒಂದು ಕಾಲದಲ್ಲಿ ಊಟಕ್ಕೂ ಪರದಾಡಿನಗಳು, ಮನೆ ಅನ್ನೋದು ದೂರದ ಕನಸು ಆಗಿತ್ತು. ಮನಿಕೊಳ್ಳೋ ಜಾಗಕ್ಕೂ ಕಷ್ಟಪಟ್ಟ ಜೀವನ, ಆ ದಿನಗಳು ಅವನ ಮನಸ್ಸನ್ನು ಕಲ್ಲಿನ ಶಿಲೆಯಂತೆ ಮಾಡಿತು. ಇಂದು ಕೋಟ್ಯಾಂತರ ಜನಗಳ ಮನೆಯಲ್ಲಿ ಅನ್ನ ಕೊಡೋಕೆ ಕೈ ಚಾಚಿ ನಿಂತಿದ್ದಾರೆ. ಕೋಟ್ಯಾಂತರ ಹೃದಯಗಳಲ್ಲಿ ಮಲಗೋಕೆ ಶಾಶ್ವತ ಜಾಗ ಮಾಡಿಕೊಂಡಿದ್ದಾರೆ. ಈ ನಮ್ಮ ಕನ್ನಡದ ಕಂದ ನಮಗಿಲ್ಲಿಗೆ ಯಾವ ಕೆಟ್ಟ ದೃಷ್ಟಿ ಬೀಳದಿರಲಿ ದೇವರೇ. ಅವನ ಬದುಕು ಅವನ ಬೆಳವಣಿಗೆ ನಿನ್ನ ಕೃಪೆಯಲ್ಲೇ ನಡೆಯಲಿ ದೇವರೇ. ಅಭಿಮಾನಿ ಅನ್ನೋ ಪದ ಚಿಕ್ಕದಾಯಿತು, ಅವನು ನಮ್ಮ ಮಗನಂತೆ ಕಾಣ್ತಾನೆ. ನಮ್ಮ ತಮ್ಮನಂತೆ ಹತ್ತಿರವಾಗ್ತಾನೆ, ನಮ್ಮನಂತೆ ಧೈರ್ಯ ತುಂಬುತ್ತಾನೆ. ಗೆಳೆಯನಂತೆ ಮನಸ್ಸನ್ನ ಬಿಚ್ಚಿ ನಮ್ಮ ನೋವಿಗೆ ನಗು ಕೊಟ್ಟವನು. ಈ ಜನರ ಮುದ್ದು ಮಗನ ಕುಟುಂಬದ ಮೇಲೆ ಯಾವ ಕೆಟ್ಟ ದೃಷ್ಟಿ ಬೀಳದಿರಲಿ ದೇವರೇ. ಜನಗಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಬೇಸರದ ಕ್ಷಣದಲ್ಲಿ ನಗು ತಂದವನು. ಒಬ್ಬ ರೈತ ನನ್ನ ಮಗ ಅಂದ್ರೆ ಹೇಗಿರಬೇಕು ಅಂತ ನಡವಳಿಕೆಯಲ್ಲಿ ತೋರಿಸಿದವನು. ಸ್ನೇಹ ಅನ್ನೋ ಪದಕ್ಕೆ ಅರ್ಥ ಕೊಟ್ಟು ಸ್ವಾರ್ಥವಿಲ್ಲದೆ ಬದುಕಿದವನು. ಮಾತಿನಲ್ಲೇ ಸತ್ಯ ಉಸಿರಾಡಿಸಿ ಜನರ ಮನಸ್ಸಲ್ಲಿ ಮಗನಾಗಿ ಬೆಳೆದವನು. ಕಷ್ಟ ಹೇಳಿಕೊಂಡಿಲ್ಲ, ಕಣ್ಣೀರು ತೋರಿಸಲಿಲ್ಲ, ನಗುವಿನ ಹಿಂದೆ ನೋವನ್ನ ಮರೆಸಿಕೊಂಡ. ಆದ್ರೂ ಕೋಟ್ಯಾಂತರ ಜನಗಳ ಪ್ರೀತಿ ಪಡೆದು ಹೃದಯಗಳ ರಾಜನಾಗಿ ನಿಂತವನು. ಇಂದು ಜನಗಳ ಆಸೆ ಒಂದೇ, ಅವನನ್ನ ಇನ್ನೂ ಎತ್ತರದಲ್ಲಿ ನೋಡುವುದು. ಒಬ್ಬ ಹೀರೋನಾಗಿ ಜನಗಳ ಕನಸಾಗಿ ಕನ್ನಡದ ಹೆಮ್ಮೆಯಾಗಿ ಬೆಳಗುವುದು.